ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಇವತ್ತು ಶುಕ್ರವಾರ. ಉಕ್ರೇನ್ ವಿರುದ್ಧ ರಷ್ಯಾ ಸಾರಿರುವಂತಹ ಸಮರ, ಪೂರ್ಣ ಪ್ರಮಾಣದಲ್ಲಿ ದಾಳಿ ಮಾಡ್ತಿದ್ದಾರೆ. ಒಂದ್ ಕಡೆ ಕ್ಷಿಪಣಿ, ಇನ್ನೊಂದ್ ಕಡೆ ವಾಯುದಾಳಿ. ನಲ್ಗೆ ಹೋಗಿದೆ ಉಕ್ರೇನ್. ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಉಕ್ರೇನ್ನಲ್ಲಿ ಕರ್ನಾಟಕದ 281 ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಕರ್ಕೊಂಬರೋದಕ್ಕೆ ಕ್ರಮ ತೆಗೆದುಕೊಳ್ತಿದೆ ಕೇಂದ್ರ ಸರ್ಕಾರ. ಅವ್ರ ಜೊತೆ ನಿರಂತರವಾಗಿ ಸಂಪರ್ಕ ಮಾಡ್ತಿದ್ದೀವಿ. ಬೆಂಗಳೂರಿನ 96, ಬಾಗಲಕೋಟೆಯ 18 ವಿದ್ಯಾರ್ಥಿಗಳು, ಹಾವೇರಿ 13, ದಾವಣಗೆರೆ 11, ಹಾಸನದ 10 ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ 281 ಮಂದಿ ವಿದ್ಯಾರ್ಥಿಗಳು ಸಿಕ್ಕಾಕೊಂಡಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಉಕ್ರೇನ್ನಲ್ಲಿ ಈ ಕ್ಷಣ 281 ಕರ್ನಾಟಕದ ವಿದ್ಯಾರ್ಥಿಗಳು ಅಲ್ಲಿ ಈ ಕ್ಷಣಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅವ್ರನ್ನ ಸುರಕ್ಷಿತವಾಗಿ ಕರ್ಕೊಂಬರೋದಕ್ಕೂ ಕ್ರಮ ತೆಗೆದುಕೊಳ್ತಿದೆ ಕೇಂದ್ರ ಸರ್ಕಾರ. ನಿರಂತರವಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದಾರೆ. ಬೆಂಗಳೂರಿನ 96 ಜನ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿಯವರು. ಬಾಗಲಕೋಟೆ 18, ಹಾವೇರಿ 13, ದಾವಣಗೆರೆ 11, ತುಮಕೂರು, ಮೈಸೂರು, ಹೀಗೆ 281. ಇದ್ರ ಬಗ್ಗೆ ಮನೋಜ್ ನೋಡಲ್ ಅಧಿಕಾರಿ ಮಾತಾಡ್ತಿದ್ದಾರೆ. ಲೆಟ್ಸ್ ಗೋ, ಕೇಳೋಣ ಏನು ಅಂತ. ಸ್ಥಿತಿಯಲ್ಲಿ ಇರೋದಂತ ಹೇಳಿ ನಮಗೆ ಮಾಹಿತಿನ ಕೊಟ್ಟಿದ್ದಾರೆ. ಅವು ಪ್ರತ್ಯೇಕವಾಗಿ ಈ ಮಾಹಿತಿನ ಅವರು ನಮಗೆ ಫೋನ್ ಮಾಡಿ ಮತ್ತೆ ಜಿಲ್ಲಾ ಮಟ್ಟದ ಕಂಟ್ರೋಲ್ ರೂಮ್ಗಳಿಗೆ ಫೋನ್ ಮಾಡಿ ಕೊಟ್ಟಿರುವಂತಹ ಮಾಹಿತಿಯ ಆಧಾರದ ಮೇಲೆ ಮಾಹಿತಿನ ಕ್ರೋಢೀಕರಿಸಿ ನಾವು ಕೂಡಲೇ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ಗವರ್ಮೆಂಟ್ ಆಫ್ ಇಂಡಿಯಾ, ಏನು ಸೆಂಟ್ರಲ್ ಕಂಟ್ರೋಲ್ ರೂಮ್ ಡೆಲ್ಲಿಯಲ್ಲಿ, ಮತ್ತೆ ಅದೇ ಪ್ರಕಾರ ಎಂಬೆಸಿ ಆಫ್ ಯುಕ್ರೇನ್ ಅಲ್ಲಿ ಓಪನ್ ಮಾಡಿದೆ. ಈ ಮಾಹಿತಿನ ಅವರಿಗೆ ತಲುಪಿಸ್ತಾ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ಬಹುಮುಖ್ಯವಾಗಿ ಮಾಹಿತಿ ಸಂಗ್ರಹಣೆ ಮಾಡುವುದು ಬಹುಮುಖ್ಯವಾಗಿರೋದ್ರಿಂದ ಕಳೆದ ರಾತ್ರಿ 12 ಒಳಗೆ ಏನು ಮಾಡಿದ್ದೀವಿ, KSDMA ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯ ಮುಖಾಂತರ ಏನು ಮಾಡಿದ್ದೀವಿ, ಒಂದು ಸಾಫ್ಟ್ವೇರ್, ಒಂದು ಮೊಬೈಲ್ ಆ್ಯಪ್ನ ನಾವು ತಯಾರಿ ಮಾಡಿದ್ದೇವೆ. ಆ ಆ್ಯಪ್ ಲಿಂಕ್ನ ನಾನು ತೋರಿಸ್ತೇನೆ ನಿಮಗೆ. ಈ ಆ್ಯಪ್ ಲಿಂಕ್ ಮುಖಾಂತರ ಬಹುಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಅವರ ಒಂದು ಸಂಬಂಧಿಕರು ಉಕ್ರೇನಲ್ಲಿ ಒಂದು ಸಿಕ್ಕಾಕೊಂಡಿದ್ದಾರೆ ಅವರ ಮಾಹಿತಿನ ಈ ಆ್ಯಪ್ ಮುಖಾಂತರ ಕೂಡಲೇ ತತ್ಕ್ಷಣ ನಮಗೆ ಕೊಡಬಹುದು. ಈ ಮಾಹಿತಿ ಖಚಿತಪಡಿಸಿಕೊಂಡು ನಮ್ಮ ಕಾಲ್ ಸೆಂಟರ್ ಇಂದ ನೇರವಾಗಿ ಅವರಿಗೆ ಮಾತಾಡಿ ಇನ್ನು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಆ ಮಾಹಿತಿನ ತಗೊಂಡು ಈ ಮಾಹಿತಿನ ನೇರವಾಗಿ ನಾವು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಕಳಿಸ್ಲಿಕ್ಕೆ ಎಲ್ಲ ತರಹದ ಒಂದು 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 ತಯಾರಿ ಮಾಡ್ಕೊಂಡಿದ್ದೇವೆ. ಈ ಮಾಹಿತಿ ಎಕ್ಸ್ಟರ್ನಲ್ ಅಫೇರ್ಸ್ ಅವ್ರು ಹೋಗಿದ ತಕ್ಷಣ ಅವರು ಆ ಸಂಬಂಧಪಟ್ಟಿರುವಂತಹ ಇಲಾಖೆಯಲ್ಲಿರುವಂತಹ ಅವರದೇ, ಯಾಕಂದ್ರೆ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಏನ್ ಮಾಡಿದೆ, ಪಕ್ಕದಲ್ಲಿ ರಾಜ್ಯಗಳಲ್ಲಿ ಇರುವಂತಹ ಎಂಬಿಸಿ ಸ್ಟಾಫ್ನ ಅಲ್ಲಿ ಕ್ಯಾಂಪ್ ಓಪನ್ ಮಾಡಿಕೊಂಡು ಬಾರ್ಡರ್ ಕ್ರಾಸ್ ಮಾಡಲಿಕ್ಕೆ ಒಂದು ತರಹದ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ಪ್ರಕಾರದಲ್ಲಿ ಯುಕ್ರೇನ್ ಅಲ್ಲಿ ಇರುವಂತಹ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಮತ್ತೆ ಆ ಮಿಷನರಿ ಜೊತೆಯಲ್ಲಿ ಇಂಥ ನಮ್ಮ ಇಂಡಿಯನ್ಸ್ ಅವರು ಇದ್ದಾರೆ, ಇಂಥ ನಮ್ಮ ರಾಜ್ಯದವರು ಇದ್ದಾರೆ, ಅವರಿಗೆ ಸ್ವಲ್ಪ ಬೇಕಾಗಿರುವಂತಹ ಒಂದು ಸಪೋರ್ಟ್ ಕೊಡಿ ಅಂತ ಹೇಳಲಿಕ್ಕೆ ಇದು ಬಹುಮುಖ್ಯವಾಗಿ ಉಪಯೋಗ ಆಗ್ತದೆ. ಆ ರೀತಿಯಲ್ಲಿ ಈ URL ಏನಿದೆ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಜೊತೆ ಸಂಪರ್ಕ ಸಾಧ್ಯ ಮಾಡ್ತಾ ಇದೀವಿ, ಈಗೆಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ತಾ ಇದೀವಿ. ಮಾಹಿತಿಯನ್ನ ಮನೋಜ್ ಅವರು ಕೊಡ್ತಾ ಇದ್ರು, ನೋಡಲ್ ಅಧಿಕಾರಿಯವರು. ಲೆಟ್ಸ್ ಮೂವ್ ಆನ್. ಉಕ್ರೇನ್ನಲ್ಲಿರುವಂತಹ ಕನ್ನಡಿಗರ ಮಾಹಿತಿಯನ್ನು ಪಡೆದಿದ್ದೀನಿ. ಸದ್ಯಕ್ಕೆ ಎಲ್ಲರೂ ಕೂಡ ವಿದ್ಯಾರ್ಥಿಗಳು ಸುರಕ್ಷಿತವಾಗಿದ್ದಾರೆ. ಕೇಂದ್ರ ಸರ್ಕಾರದ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದೀವಿ ನಾವು ಅಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಾಹಿತಿ ಕೊಟ್ಟರು. ಅವರೇನು ಮಾತಾಡಿದ್ರು ಬನ್ನಿ ನೋಡೋಣ. ಸಂಪೂರ್ಣವಾದಂತಹ ವಿವರಗಳನ್ನು ಪಡ್ಕೊಂಡಿದ್ದಾರೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಇದ್ದಂಥ ಭಾಳಷ್ಟು ಮಕ್ಕಳು ಅಲ್ಲಿ ಮೆಡಿಕಲ್ ಕಲಿಯೋಕೆ ಹೋದಂಥವರು, ಒಂದು ಊರು ಕರಾಕೈ ಏನೋ ಸರಿಯಾಗಿ ನನಗೆ ಪ್ರೊನೌನ್ಸ್ ಬರ್ತಾರೆ, ಅಲ್ಲಿ ಹೆಚ್ಚಿನ ಜನ ಇದ್ದಾರೆ, ಅಲ್ಲೆಲ್ಲ ಸಂಪರ್ಕದಲ್ಲಿದ್ದಾರೆ. ಅವ್ರಿಗೆ ಸದ್ಯಕ್ಕೆ ಸುರಕ್ಷಿತ ಸ್ಥಳದಲ್ಲೇ ಇರಬೇಕು. ನಮ್ಮ ಭಾರತ ಸರ್ಕಾರ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದೆ. ರಷ್ಯನ್ ಸ್ಪೀಕಿಂಗ್ ಎಲ್ಲ ಡಿಪ್ಲೊಮ್ಯಾಟ್ಸನ್ನು ಯುಕ್ರೇನ್ ಕಳಿಸ್ತಾ ಇದ್ದಾರೆ, ಮತ್ತು ಅಲ್ಲಿ ಲ್ಯಾಂಡ್ನಿಂದ ಮೂಮೆಂಟ್ ಮಾಡಿಸೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ತ್ರೂ ಲ್ಯಾಂಡ್ ಇದರಿಂದ ಆಗ್ತಾ ಇಲ್ಲ ಈಗ, ಅದಕ್ಕೆ ತ್ರೂ ಲ್ಯಾಂಡಿಂದ ಮಾಡೋದಕ್ಕೆ ಎಲ್ಲ ಡಿಪ್ಲೊಮ್ಯಾಟಿಕ್ ಚಾನೆಲನ್ನು ಓಪನ್ ಮಾಡಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ವೆಸ್ಟ್ ವರ್ಲ್ಡ್ ಯುಕ್ರೇನಿನ ಪಶ್ಚಿಮ ಭಾಗದಲ್ಲಿ ಇರೋವಂಥವ್ರನ್ನ ಮೂಮೆಂಟು ಮಾಡಬಹುದು ಅಂತ ಒಂದು ಚಿಂತನೆ ನಡೆದಿದೆ. ಆದರೂ ಕೂಡ ನಮ್ಮ ಇಂಡಿಯನ್ ಎಂಬೆಸಿಯವರು ಹೇಳಿದ ಹೊರತು ಯಾರೂ ಕೂಡ ಮೂಮೆಂಟ್ ಮಾಡಬಾರ್ದು, ರಸ್ತೆಯಲ್ಲಿ ಸುಮ್ಮನೆ ಬರಬಾರ್ದು, ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಹೀಗಾಗಿ ಸರಿಯಾದ ಸಂದರ್ಭ ಮತ್ತು ಸುರಕ್ಷತೆಯನ್ನು ನೋಡಿಕೊಂಡು ಅವ್ರು ಸೂಚನೆಯನ್ನು ಕೊಡ್ತಾರೆ. ಎಲ್ಲ ಸ್ಟೂಡೆಂಟ್ಸ್ ಜೊತೆ ಟಚ್ಚಲ್ಲಿದ್ದಾರೆ, ಅವರೆಲ್ಲಿದ್ದಾರೆ ಅನ್ನೋದನ್ನೆಲ್ಲ ಮಾಹಿತಿ ನಮ್ಮ ಇಂಡಿಯನ್ ಎಂಬೆಸಿಗೆ ಇದೆ ಅಲ್ಲಿ.
ಇನ್ನು ಉಕ್ರೇನ್ನ ಬಂಕರ್ಗಳಲ್ಲಿ ಅಡಗಿ ಕೂತಿದ್ದಾರೆ ವಿದ್ಯಾರ್ಥಿಗಳು. ಊಟ ನೀರು ಕೂಡ ಸಿಗದೆ ಎಷ್ಟೋ ಸರಿ ಬಂಕರ್ನಲ್ಲಿ ಪರದಾಟ ಪಡ್ತಿರುವಂತಹ ಘಟನೆ ಕೂಡ ನಡೆದಿದೆ. ಬ್ರೇಕಿಂಗ್ ನ್ಯೂಸ್. ಬಂಕರ್ಗಳು ಅಫ್ಕೋರ್ಸ್ ಸೈನಿಕರಿಗೆ ಅಥವಾ ರೂಢಿಯಲ್ಲಿರೋರಿಗೆ ಒಂದಷ್ಟು ವಾಸ ಮಾಡೋಕ್ಕೆ ಜಾಗ, ಸೇಫ್ ನಿಜ ಇಲ್ಲ ಅಂತಲ್ಲ, ಆದರೆ ವಿದ್ಯಾರ್ಥಿಗಳಿಗೆ ಭಾಳ ಕಷ್ಟ ಆಗುತ್ತೆ. ಈ ಕ್ಷಣಕ್ಕೆ ಅವ್ರು ಬಂಕರ್ಲಿದ್ದಾರೆ, ಆದರೆ ಉಸಿರಾಟದ ತೊಂದರೆ ತುಂಬ ಜನ ಅಲ್ಲಿದ್ದಾಗ ಆಕ್ಸಿಜನ್ನ ಕೊರತೆ ಆಗೋಕ್ಕೆ ಶುರುವಾಗುತ್ತೆ, ಅದು ತುಂಬ ಸಫೋಕೇಟ್ ಆಗೋಕ್ಕೆ ಶುರುವಾಗುತ್ತೆ. ಊಟ ತಿಂಡಿ ಸರಿಯಾಗಿ ಸಿಗದೇ ಇದ್ದಾಗ ಪ್ರತಿ ಕ್ಷಣವೂ ಆಗ ಒದ್ದಾಟ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಂಬ್ ಭೀತಿ ಹಿನ್ನೆಲೆಯಲ್ಲಿ ಬಂಕರ್ನಲ್ಲಿದ್ದಾರೆ ವಿದ್ಯಾರ್ಥಿಗಳು, ಬಿಕಾಸ್ ಅಲ್ಲಿದ್ದರೆ ಸೇಫ್ ಆಗ ಅಂತ. ಪ್ರತಿ ನಿಮಿಷವೂ ನಾವು ಜೀವ ಭಯದಲ್ಲಿದ್ದೇವೆ. ಬಂಕರ್ನಲ್ಲಿರುವಂತಹ ಭಾರತೀಯ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೊಡ್ಕೋತಿದ್ದಾರೆ. ಬಾಂಬ್ ಭೀತಿ ಹಿನ್ನೆಲೆಯಲ್ಲಿ ಬಂಕರ್ನಲ್ಲಿ ಅಡಕೂತಿದ್ದಾರೆ. ನಾನಾಗಲೇ ಮೆನ್ಷನ್ ಮಾಡಿದಾಗೆ ಅದು ಸೇಫ್ ನಿಜ. ಬಂಕರ್ಗಳಲ್ಲಿದ್ದಾಗ ನೀವು ಪ್ರಾಣಪಾಯದಿಂದ ಪಾರಾಗ್ಬೋದು, ಬದುಕಿರ್ಬೋದು. ಏಕೆಂದರೆ ಈಗಂತೂ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಆ ದಾಳಿ ನಡೀತಾ ಇದೆ. ಅದು ವಾಯು ಮತ್ತು ಕ್ಷಿಪಣಿ ಎರಡು ಮೂಲಕ ಕೂಡ ದೊಡ್ಡ ಮಟ್ಟದಲ್ಲಿ ದಾಳಿ ನಡೆಸ್ತಾ ಇದ್ದಾರೆ. ಒಂದು ಮಾಹಿತಿ ಪ್ರಕಾರ ಇವತ್ತು ಬೆಳಗ್ಗೆ ಉಕ್ರೇನ್ನ ಅಧ್ಯಕ್ಷರು ಮಾತಾಡ್ತಿದ್ರು, ವಿಡಿಯೋ ಸಂದೇಶ ಕೊಡ್ತಾ ಇದ್ರು ಬೆಳಗ್ಗೆ ಅವರು ಜೆಲೆನ್ಸ್ಕಿ, ವೊಲೆಡಿಮಿರ್ ಜೆಲೆನ್ಸ್ಕಿ. ಉತ್ತರ ಭಾಗ, ಪೂರ್ವ ಭಾಗ, ದಕ್ಷಿಣದ ಗಡಿ ಭಾಗ, ಇಲ್ಲೆಲ್ಲ ಕಡೆ ಅಟ್ಯಾಕ್ ಆಗ್ತಿದೆ ಅಂತ ಮಾತಾಡ್ತಾ ಇದ್ರು. ಉಕ್ರೇನ್ನ ಮಿಲಿಟರಿ ಸೌಲಭ್ಯಗಳನ್ನು ನಾಶಪಡಿಸುವುದು ರಷ್ಯಾಗಿರುವಂಥ ಏಮ್, ಅದು ಟಾರ್ಗೆಟ್. ಅದು ಇದುವರೆಗೆ ಲೆಕ್ಕದ ಪ್ರಕಾರ ಸೈನಿಕರು ಮತ್ತು ಸಾರ್ವಜನಿಕರು ಅಂದರೆ ನಾಗರಿಕರು ನೂರಾರು ಗಟ್ಟಲೆ ಜನ ಸಾವನ್ನಪ್ಪಿದ್ದಾರೆ. ತುಂಬ ಜನ ಎಮರ್ಜೆನ್ಸಿ ಅಂದರೆ ಅವರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಉಕ್ರೇನ್ನ ಪ್ರಮುಖ ನಗರಗಳನ್ನು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಿದ್ದಾರೆ. ಏನೇ ಇರಲಿ, ಇನ್ನೊಂದು ಕಡೆ ಅಫ್ಕೋರ್ಸ್ ಭಾರತದ ಪ್ರಧಾನಮಂತ್ರಿಗಳು ಅವ್ರ ಜೊತೆ ರಷ್ಯಾದ ಅಧ್ಯಕ್ಷರ ಜೊತೆ ಕೂಡ ಮಾತಾಡಿದ್ದಾರೆ. ಆದರೆ ಅಲ್ಟಿಮೇಟ್ಲಿ ಅಲ್ಲಿ ಯುದ್ಧ ನಿಂತಿಲ್ಲ, ಯುದ್ಧ ಮುಂದುವರಿತಾ ಇದೆ. ಇನ್ನೂ ಹೆಚ್ಚೆ ಮಾಡಿದ್ದಾರೆ, ಭಾರತೀಯ ವಿದ್ಯಾರ್ಥಿಗಳು ಸಿಕ್ಕಾಕೊಂಡಿದ್ದಾರೆ. ಕೆಲವೇ ಗಂಟೆಗಳ ರಾಜಧಾನಿ ಒಂದಷ್ಟು ಅಪ್ಡೇಟ್ಸ್ ಅಲ್ಲಿಂದ ಬರ್ತಾ ಇದೆ. ಉಕ್ರೇನ್ ರಾಜಧಾನಿ ಸಮೀಪಕ್ಕೆ ರಷ್ಯನ್ ಸೈನಿಕರ ದಂಡು. ಎಕ್ಸಾಕ್ಟ್ಲಿ, ಅವರು ನಿನ್ನೆಯಿಂದನೂ ಕೂಡ ನಿನ್ನೆ ಆಗಲೇ ಎರಡು ಸಿಟಿ ಆಕ್ರಮಿಸ್ಕೊಂಡಿದ್ರು. ಕೀವ್ನಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ರಷ್ಯಾ ಪಡೆ. ಆಹಾ, ಹಾರ್ಡ್ಲಿ ಇನ್ನೊಂದು 5-6 ಅವರ್ಸಲ್ಲಿ ಬಂದ್ಬಿಡ್ತಾರೆ ಅಲ್ಲಿಗೆ, ಅನುಮಾನನೇ ಇಲ್ಲ. ಕೀವ್ನತ್ತ ದಂಡೆತ್ತಿ ಬರ್ತಿದ್ದಾರೆ ರಷ್ಯಾ ಸೇನಾಪಡೆ, ಒಂದು ದೊಡ್ಡ ಸೇನಾಪಡೆಯ ಗುಂಪು ರಷ್ಯನ್ಸ್ ಅವರು. ಟ್ಯಾಂಕರ್ಗಳ ಜೊತೆ ಉಕ್ರೇನ್ ರಾಜಧಾನಿಯತ್ತ ಸೈನಿಕರು ಮುಂದುವರಿತಾ ಇದ್ದಾರೆ. ಎಲ್ಲಿಯ ರಷ್ಯಾ ಸೈನಿಕರ 8.5-9 ಲಕ್ಷ ಸೈನಿಕರ ದಂಡು, ಎಲ್ಲಿಯ ಕೇವಲ 2 ಲಕ್ಷ ಸೈನಿಕರ ದಂಡು. ಅದಕ್ಕೆ ಇದಕ್ಕೆ ಕಂಪ್ಯಾರಿಷನ್ನೇ ಇಲ್ಲ. ಅವರ ರಕ್ಷಣೆಯ ಬಜೆಟ್ ಉಕ್ರೇನ್ನ ಬಜೆಟ್ಗಿಂತ 10 ಪಟ್ಟು ಇನ್ನೂ ಹೆಚ್ಚಾಗಿರುತ್ತೆ ಹಂಗೆ ನೋಡಕ್ಕೆ ಹೋದ್ರೆ. ಸೊ ಹಾಗಾಗಿ ನೀವು ನೋಡ್ತಿರುವಂಥ ಎಕ್ಸ್ಕ್ಲೂಸಿವ್ ಗ್ಲೋಬಲ್ ಕವರೇಜ್ News18ನಲ್ಲಿ ಉಕ್ರೇನ್ ರಷ್ಯಾ ಯುದ್ಧದ, ಅದರಲ್ಲೂ ರಷ್ಯಾ ಸೈನಿಕರು ಉಕ್ರೇನ್ನ ಒಂದೊಂದೇ ಸಿಟಿಗಳನ್ನು ಆಕ್ರಮಿಸ್ಕೊಂಡು ಮುನ್ನುಗ್ತಾ ಇದ್ದಾರೆ. ನೀವು ನೋಡ್ತಿರುವಂಥ ದೃಶ್ಯ, ರಷ್ಯನ್ ಕಮಾಂಡೋಸ್ ಸೈನಿಕರು ಯಾರಿದ್ದಾರೆ ಅವರು ಉಕ್ರೇನ್ನ ಪ್ರತಿ ನಗರವನ್ನು ವಶಪಡಿಸ್ಕೊಂಡು ಮುನ್ನುಗ್ತಾ ಇದ್ದಾರೆ. ಉಕ್ರೇನ್ನ ಖೆರ್ಸಾನ್ ನಗರ ರಷ್ಯಾ ಕೈವಶ ಆಗಿದೆ. ನಾನಾಗಲೇ ಮೆನ್ಷನ್ ಮಾಡ್ತಾ ಇದೆ ಪ್ರತಿ ಒಂದು ಸಿಟಿ. ಅಲ್ಲಿಂದ ಕೀವ್ ಕೇವಲ ಕೆಲವೇ ಕಿಲೋಮೀಟರ್ಗಳು, ಅಂದರೆ ಒಂದು 20 ಕಿಲೋಮೀಟರ್ 25 ಕಿಲೋಮೀಟರ್. ಖೆರ್ಸಾನ್ನ ಆಡಳಿತಾತ್ಮಕ ಕಟ್ಟಡದ ಮೇಲೆ ರಷ್ಯಾ ಧ್ವಜ, ಅಂದರೆ ಎರಡು ಬಣ್ಣದ ಧ್ವಜ ತೆಗೆದ್ರು, ಮೂರು ಬಣ್ಣದ ಧ್ವಜ ಹಾಕಿದ್ರು, ಹೋಯ್ತು. ನೀಲಿ ಮತ್ತು ಹಳದಿ ಅಲ್ಲಿಗೆ ಬರ್ತಾ ಇದೆ, ಬಿಳಿ ನೀಲಿ ಕೆಂಪು, ಅಂದರೆ ಅದು ಎರಡು ಕಲರು, ಇದು ಮೂರು ಕಲರು. ಸೊ ಅವ್ರ ಧ್ವಜ ತೆಗೆದ್ರು, ಇವ್ರ ಧ್ವಜ, ನಾವಿದ್ದೀವಿ ಇಲ್ಲಿ, ನಮ್ದು ಈಗ ಕಂಟ್ರೋಲು, ಅಷ್ಟೇ ಸಿಂಪಲ್ ಅವರ ಕಮ್ಯುನಿಕೇಷನು. ಉಕ್ರೇನ್ನ ಖೆರ್ಸಾನ್ನಲ್ಲಿ ಇದೀಗ ರಷ್ಯಾ ಕೈವಶ ಆಗೋಯ್ತು. ರಷ್ಯಾದವರು ಅಲ್ಲಿಗ ಆಕ್ರಮಿಸ್ಕೊಂಡ್ರು, ಅಲ್ಲಿ ಆಡಳಿತಾತ್ಮಕ ಕಟ್ಟಡದ ಮೇಲೆ ಬಾವುಟ ನೆಟ್ರು, ಅಲ್ಲಿಗೆ ಮುಗೀತು, ಇನ್ನೇನು ಮಾಡ್ಕೊಳಕ್ಕಾಗಲ್ಲ, ಇದು ನಮ್ಮದು ಜಾಗ ಅಂತ, ಅಷ್ಟೇ ಸಿಂಪಲ್ ಕಮ್ಯುನಿಕೇಷನ್ ಅದು. ಅಲ್ಲಿಂದ ಮುಂದಕ್ಕೆ ಹೋಗ್ತಾರೆ. ಇದೀಗ ಉಕ್ರೇನ್ನ ರಾಜಧಾನಿ, ಉಕ್ರೇನ್ ರಾಜಧಾನಿಯ ಪ್ರಮುಖ ಅಲ್ಲೇ ಇರೋದು, ಅಧ್ಯಕ್ಷರ ಕಚೇರಿ ಅಲ್ಲ,
ಅಲ್ಲೋಗಿ ತಮ್ಮ ಬಾವುಟ ಆರಿಸಿದ್ರು ಅಂದರೆ ಅಲ್ಲಿಗೆ ಮುಗೀತು ಕತೆ ಅಂತಲೇ ಅರ್ಥ. ಸೊ ಇಟ್ ಮೇ ಟೇಕ್ಸ್ ಹಾರ್ಡ್ಲಿ ಇನ್ನೊಂದು ಕೆಲವೇ ಗಂಟೆಗಳು, ಬಿಕಾಸ್ ಇರೋದೇ 20 ಕಿಲೋಮೀಟರ್ ಅಂತರ. ಅದನ್ನು ಹೊಡೆದು ಮುಗಿಸಿ ಮುಂದಕ್ಕೆ ಹೋದರೆ ಅಲ್ಲಿಗೆ ಕೈವಶ, ಉಕ್ರೇನ್ನ ರಾಜಧಾನಿ ಕೈವಶ ಆದರೆ ಇಡೀ ಉಕ್ರೇನ್ ಕೈಗೆ ಸಿಕ್ಕಂಗೆ, ಮುಲಾಜೆ ಇಲ್ಲದೆ. ಸೊ ಹಾಗಾಗಿ ಲಕ್ಷಾಂತರಗಟ್ಟಲೆ ಆ ಸೈನಿಕರ ಮುಂದೆ ಉಕ್ರೇನ್ನ ಸೈನಿಕರ ಸಂಖ್ಯೆ ಭಾಳ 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 ತೀವ್ರವಾಗಿ ಕಡಿಮೆ ಅದು. ಬಟ್ ಆದರೂ ಅವರ ಪ್ರತಿರೋಧ ಒಡ್ಡಿದ್ರು, ಅವ್ರದ್ದು ಒಂದಷ್ಟು ಫೋರ್ಸ್ನ ಏನೋ ಹಿಮ್ಮೆಟ್ಟಿಸೋ ಪ್ರಯತ್ನ ನಡೀತು. ಲೆಟ್ಸ್ ಸೀ ಈಗಿನ ಅಪ್ಡೇಟ್ಸ್ ಏನಿದೆ ಅಂತ ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ. ರಾಷ್ಟ್ರದ ರಾಜಧಾನಿ, ನಮ್ಮ ದೇಶದ ರಾಜಧಾನಿ ದೆಹಲಿಯಿಂದ ನನ್ನ ಸಹೋದ್ಯೋಗಿ ಧರ್ಣೇಶ್ ಬುಕ್ಕನಕೆರೆ ಲೈವ್ ಜಾಯ್ನ್ ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಧರ್ಣೇಶ್. ಈಗಂತೂ ಒಂದು 20 ಕಿಲೋಮೀಟರ್ ದೂರದಲ್ಲಿದ್ದಾರೆ ರಾಜಧಾನಿಗೆ ಅಂದರೆ ಒಂದು ಕ್ಲೈಮ್ಯಾಕ್ಸ್ ಅಂತಕ್ಕೆ ಬಂತು ಅಂತ ಅನ್ಕೋಬೇಕಾ, ಅಥವಾ ಇನ್ನಷ್ಟು ಹೋರಾಟದ ಪ್ರತಿರೋಧ ಜಾಸ್ತಿನೇ ಆಗುತ್ತೆ ಅಂತ ಅನಿಸ್ತಾ ಇದೆಯಾ? ಹೇಗಿದೆ ಸಿಚುವೇಶನ್, ಏನು ಅಪ್ಡೇಟ್ ಸಿಗ್ತಾ ಇದೆ ದೆಹಲಿಗೆ? ಹರೀಶ್ ನಾಗರಾಜ್, ಒಂದು ಕಡೆ ರಷ್ಯಾ ಮೇಲೆ ಅಂತಾರಾಷ್ಟ್ರೀಯ ಸಮುದಾಯ, ಭಾರತವೂ ಸೇರಿದಂತೆ ಏನೋ ಅಂತಾರಾಷ್ಟ್ರೀಯ ಸಮುದಾಯ ಯುದ್ಧವನ್ನು ನಿಲ್ಲಿಸಿ ಅನ್ನುವಂತಹ ಮನವಿಯನ್ನು ಮಾಡ್ಕೊಳ್ತಾನೆ ಇದೆ, ಮತ್ತು ಏನೋ ಎಚ್ಚರಿಕೆಯನ್ನು ಕೂಡ ನೀಡ್ತಿದೆ, ಇದು ಮುಂದೆ ಇನ್ನೂ ಗಂಭೀರ ಸ್ವರೂಪ ಪಡ್ಕೊಳ್ಬೋದು ಅಂತ. ಆದರೆ ರಷ್ಯಾ ತನ್ನ ನಿಲುವಿನಲ್ಲಿ ಬದಲಾವಣೆಯನ್ನು ಮಾಡಿಕೊಂಡಿಲ್ಲ, ಯುದ್ಧವನ್ನು ಮುಂದುವರಿಸಿದೆ. ಮೊನ್ನೆ ಪೂರ್ವ ಉಕ್ರೇನ್ ಮೇಲೆ ಆಕ್ರಮಣವನ್ನು ಮಾಡಿತ್ತು, ನಿನ್ನೆ ಉತ್ತರ ಉಕ್ರೇನ್ ಮೇಲೆ ಆಕ್ರಮಣವನ್ನು ಮಾಡಿತ್ತು, ಆಮೇಲೆ ಈಶಾನ್ಯ ಉಕ್ರೇನನ್ನು ಆಕ್ರಮಿಸಿಕೊಂಡಿತ್ತು. ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ರಾಜಧಾನಿಗೆ ಇನ್ನು 15 ಕಿಲೋಮೀಟರ್ ಅಷ್ಟೇ ಬಾಕಿ ಇದೆ. ರಾಜಧಾನಿ ಉಕ್ರೇನ್ನ ರಾಜಧಾನಿ ಕೀವನ್ನು ರಷ್ಯಾ ಸೇನೆ ಆಕ್ರಮಿಸಿಕೊಳ್ಳಿಕ್ಕೆ 15 ಕಿಲೋಮೀಟರ್ಗಳ ದೂರ ಅಷ್ಟೇ ಸಾಗಬೇಕಿದೆ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಈ ನಡುವೆ ಮತ್ತೊಂದು ಮಾಹಿತಿ ಏನು ಅಂತಂದರೆ, ಉಕ್ರೇನ್ನ ಪ್ರಮುಖ ನಗರವಾದಂತಹ ಕೆರ್ಸಾನ್ನನ್ನು ಕೂಡ ಈಗಾಗಲೇ ರಷ್ಯಾ ಸೇನೆ ವಶಪಡಿಸ್ಕೊಂಡಿದೆ, ಅಲ್ಲಿ ರಷ್ಯಾದ ಬಾವುಟವನ್ನು ಕೂಡ ಆರಿಸಿದೆ ಅಂತೇಳಿ ಗೊತ್ತಾಗ್ತಿದೆ. ಈ ಮುಖಾಂತರ ಉಕ್ರೇನ್ನ ಒಂದೊಂದೇ ಭಾಗವನ್ನು ಈಗ ರಷ್ಯಾ ಆಕ್ರಮಿಸ್ಕೊಳ್ತಾ ಇದೆ. ಅಲ್ಲಿ ಆ ಭಾಗದಲ್ಲಿರುವಂತಹ ನಿರ್ಣಾಯಕವಾದಂತಹ ಕಚೇರಿಗಳು, ಕಟ್ಟಡಗಳು ಇವೆಲ್ಲವನ್ನು ಕೂಡ ಆಕ್ರಮಿಸ್ಕೊಳ್ತಾ ಇದೆ. ಜನಸಾಮಾನ್ಯರಿಗೆ ತೊಂದರೆ ಮಾಡಲ್ಲ ಅಂತ ಮೊದಲಿಂದನೂ ಹೇಳ್ತಾ ಇತ್ತು, ಅದೇ ರೀತಿಯಲ್ಲಿ ಜನಸಾಮಾನ್ಯರನ್ನು ಗುರಿಯಾಗಿಸ್ಕೊಳ್ತಾ ಇಲ್ಲ. ಏನಿದ್ರು ಉಕ್ರೇನ್ನ ಸೇನೆಯನ್ನು ಗುರಿಯಾಗಿಸ್ಕೊಂಡು ದಾಳಿ ಮಾಡಲಾಗ್ತಿದೆ. ಉಕ್ರೇನ್ ಸೇನೆಗೆ ಸಂಬಂಧಪಟ್ಟಂತಹ ಸೇನಾ ನೆಲೆಗಳು ಅಥವಾ ವಿಮಾನ ನಿಲ್ದಾಣಗಳು ಅಥವಾ ಸೇನಾ ಗೋಡೌನ್ಗಳು ಇವುಗಳನ್ನಷ್ಟೇ ಗುರಿಯಾಗಿರಿಸ್ಕೊಂಡು ದಾಳಿಯನ್ನು ಮಾಡಲಾಗ್ತಾ ಇದೆ. 200ಕ್ಕೂ ಹೆಚ್ಚು ದಾಳಿಗಳು ಆಗಿದ್ದಾವೆ. ಈಗ ಕೆರ್ಸಾನ್ ನಗರವನ್ನು ತಲುಪಿರುವಂತಹ ರಷ್ಯಾ ಸೇನೆ ಇವತ್ತು ಸಂಜೆಯೊಳಗೆ, ಅಂದರೆ ಅಲ್ಲಿನ ಕಾಲಮಾನದ ಪ್ರಕಾರ, ರಷ್ಯಾದ ಉಕ್ರೇನ್ನ ರಾಜಧಾನಿ ಕೀವನ್ನು ಕೂಡ ಆಕ್ರಮಿಸ್ಕೊಂಡ್ಬಿಡ್ಬೋದು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಮತ್ತು ಇನ್ನೊಂದು ಕಡೆ ಉಕ್ರೇನ್ ಕೂಡ ಹಂಗೆ ಹೇಳ್ತಿದೆ, ಏನಂದರೆ ನಾನೀಗ ಒಂಟಿಯಾಗಿದ್ದೀನಿ, ಏಕಾಂಗಿಯಾಗಿ ಹೋರಾಡ್ತಾ ಇದ್ದೀನಿ ರಷ್ಯಾದ ವಿರುದ್ಧ, ನನ್ನ ಸಹಾಯಕ್ಕೆ ಎಲ್ಲರೂ ಬರಬೇಕು ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಉಕ್ರೇನ್ನ ಅಧ್ಯಕ್ಷ ಜೆಲೆನ್ ಈ ಒಂದು ಈ ರೀತಿಯ ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಅವರೊಂದು ವಿಡಿಯೋ ತುಣುಕನ್ನು ಕೂಡ ಬಿಡುಗಡೆ ಮಾಡಿದ್ರು, ಅಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಏನು ಅನ್ನೋದು. ಜೊತೆ ಜೊತೆಗೆ ನಾನು ಸೊ ನನ್ನ ಕೈಲಿ ಆಗ್ತಿಲ್ಲ ಅಂತ ಅವರು ಏನು ಹೇಳ್ತಿಲ್ಲ, ಅಂದರೆ ನಮ್ಮ ದೇಶವನ್ನು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ, ಸೊ ಹಾಗಾಗಿ ಅದ್ರ ಪ್ರಕಾರ ನಾವು ಹೋರಾಡ್ತೀವಿ ಅಂತಲೇ ಈಗಲೂ ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ. ಹರೀಶ್, ಶರಣಾಗತಿ ಆಗೋದು ಬೇರೆ, ಸಹಕಾರ ಬೇಡೋದು ಬೇರೆ. ಇಲ್ಲಿ ಉಕ್ರೇನ್ ಅಧ್ಯಕ್ಷ ಜೆಲೆನ್ ಸಹಕಾರವನ್ನು ಬೇಡ್ತಿದ್ದಾರೆ, ಅಂತಾರಾಷ್ಟ್ರೀಯ ಸಮುದಾಯದಿಂದ, ಅಮೆರಿಕದಿಂದ, ಬ್ರಿಟನ್ನಿಂದ, ಯುರೋಪ್ ರಾಷ್ಟ್ರಗಳಿಂದ, ಆಮೇಲೆ ನ್ಯಾಟೋ ರಾಷ್ಟ್ರಗಳಿಂದ, ಭಾರತದಿಂದ, ಎಲ್ಲಿ ಸಾಧ್ಯವೋ ಅಲ್ಲೆಲ್ಲ ಕಡೆ ಏನೋ ಅಗತ್ಯ ಸಹಕಾರವನ್ನು ಕೇಳ್ತಿದ್ದಾರೆ. ನಿಜ, ನೀವು ಹೇಳಿದಂತೆ ಅವರು ಶರಣಾಗತಿ ಆಗ್ತಿಲ್ಲ, ಬಟ್ ರಷ್ಯಾವಾದ ಏನು, ನಾನಾಗಲೇ ಹೇಳ್ತಿದ್ನಲ್ಲ, ಜನಸಾಮಾನ್ಯರನ್ನು ನಾವು ಗುರಿಯಾಗಿರಿಸ್ಕೊಂಡಿಲ್ಲ. ಉಕ್ರೇನ್ನ ಅಧ್ಯಕ್ಷರಾದಂತಹ ಜೆಲೆನ್ ಅವರನ್ನು ನಾವು ಬಂಧನ ಮಾಡ್ತೀವಿ, ಅನಂತರದಲ್ಲಿ ಉಕ್ರೇನ್ನ ವಶಪಡಿಸ್ಕೊಳ್ತೀವಿ, ಜನರಿಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ, ಉಕ್ರೇನ್ನ ಸೇನೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತೀವಿ ಅಂತೇಳಿ ಡೇ ಒನ್ನಿಂದನೂ ಕೂಡ ರಷ್ಯಾ ಹೇಳ್ತಾನೆ ಇದೆ, ಅದೇ ರೀತಿಯಲ್ಲಿ ಮಾಡ್ತಿದೆ. ಬಟ್ ಇಲ್ಲಿ ಆದರೆ ಅದು ಅರ್ಥ ರಷ್ಯಾ ಏನೋ ಎಲ್ಲವೂ ಸರಿ ಮಾಡ್ತಿದೆ ಅಂತ ಖಂಡಿತ ಅಲ್ಲ. ಅದು ಉಕ್ರೇನ್ ಮತ್ತು ರಷ್ಯಾ ಕಂಪೇರ್ ಮಾಡಿಕೊಂಡ್ರೆ ಉಕ್ರೇನ್ ಅಶಕ್ತ ರಾಷ್ಟ್ರ, ಭಾಳ ಚಿಕ್ಕ ರಾಷ್ಟ್ರ, ಸೇನೆಯ ದೃಷ್ಟಿಯಲ್ಲಿ ಇರಲಿ, ಆರ್ಥಿಕತೆ ದೃಷ್ಟಿಯಲ್ಲಿ, ನೀವು ಯಾವುದೇ ದೃಷ್ಟಿಯಿಂದ ರಷ್ಯಾಗೂ ಉಕ್ರೇನ್ಗೂ ಕಂಪೇರ್ ಮಾಡುವ ರೀತಿಯೇ ಇಲ್ಲ. ಸೊ ಮತ್ತು ನ್ಯಾಟೋಗೆ ಸೇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ತಾನು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಬಹಳ ಬಲಾಢ್ಯ ಅಂತೇಳಿ ಬಿಂಬಿಸ್ಕೊಳ್ಳೋ ದೃಷ್ಟಿಯಿಂದ ರಷ್ಯಾ ಈ ಥರದೊಂದು ದಾಳಿಯನ್ನು ಮಾಡಿದೆ.
ಅಂತಾರಾಷ್ಟ್ರೀಯ ಸಮುದಾಯದ ವತಿಯಿಂದ ಎಷ್ಟೇ ಒತ್ತಡ ಬಂದರೂ ಕೂಡ ರಷ್ಯಾ ಅದಕ್ಕೇನು ಸೊಪ್ಪಾಗ್ತಾ ಇಲ್ಲ. ತನ್ನ ನಿಲುವಿಗೆ ಬದ್ಧರಾಗಿ ರಷ್ಯಾ ಉಕ್ರೇನನ್ನು ವಶಪಡಿಸ್ಕೊಂಡೇ ತೀರ್ತೀನಿ ಅನ್ನುವ ನಿಟ್ಟಿನಲ್ಲಿ ಹೊರಟಿದೆ. ಅದರ ಪ್ರಯುಕ್ತವಾಗಿ ಈಗಾಗಲೇ ಹತ್ತತ್ರ 150 ಜನ ಸತ್ತಿದ್ದಾರೆ ಅನ್ನುವಂಥ ಸೈನಿಕರು ಸೇರಿ ಸತ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅಪಾರ ಪ್ರಮಾಣದ ಆಸ್ತಿಪಾಸ್ತಿಗಳು ನಷ್ಟ ಆಗಿದ್ದಾವೆ. ಇನ್ನು ಈಗ ಕೈವಾನ್ ನಗರ ಕೆರ್ಸಾನ್ ನಗರ ವಶಪಡಿಸ್ಕೊಂಡ ಬಳಿಕ ಕ್ಯೂ ನಗರವನ್ನು ವಶಪಡಿಸ್ಕೊಳ್ಳುವ ಸಾಧ್ಯತೆಗಳು ಇದ್ದಾವೆ. ಸೊ ಈಗ ಒಂದು ಓಕೆ ಈಗ ಏನೋ ಸ್ವಲ್ಪ ಡಿಸ್ಟರ್ಬ್ ಆಯಿತು ಹರೀಶ್, ಏನಂತಂದರೆ ಏನೋ ಈ ಆಗ್ತಿರುವ ಬೆಳವಣಿಗೆಯನ್ನು ನೋಡಿದ್ರೆ ಉಕ್ರೇನನ್ನು ಸಂಪೂರ್ಣವಾಗಿ ರಷ್ಯಾ ವಶಪಡಿಸ್ಕೊಂಡ್ಬಿಡ್ತೇನೋ ಅನ್ನುವಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ ಹರೀಶ್. ಥ್ಯಾಂಕ್ ಯು ಸೋ ಮಚ್ ದಣೇಶ್ ಬುಕ್ಕನಕೆರೆ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಈ ಕ್ಷಣ ನಮ್ಮ ಜೊತೆ ಆ ಒಂದಷ್ಟು ದೃಶ್ಯಗಳು ಅವಾಗ ಹೋಗಿ ತೋರಿಸ್ತಾ ಇದ್ದೀವಿ. ದೇಶದ ಅತಿ ದೊಡ್ಡ ನೆಟ್ವರ್ಕ್, ಒಂದು ಬಿಗ್ ಕವರೇಜ್, ಗ್ಲೋಬಲ್ ಕವರೇಜಲ್ಲಿ ರಷ್ಯಾ ಮತ್ತು ಉಕ್ರೇನ್ ಅಲ್ಲಿನ ಎಲ್ಲ ಬೆಳವಣಿಗೆಯನ್ನು, ಯುದ್ಧ ಶುರುವಾಗಿ ಎರಡನೇ ದಿವಸ, ಈ ಕ್ಷಣ ಉಕ್ರೇನ್ನ ಸಮಯ ಬೆಳಗ್ಗೆ 8:45. ಬಹಳ ಪ್ರಬಲವಾಗಿ ಯುದ್ಧವನ್ನು ಮುಂದುವರಿಸ್ತಾ ಇದೆ ರಷ್ಯಾ. ನಮ್ಮ ಜೊತೆ ಲೈವ್ ಆಗಿ ಜಾಯ್ನ್ ಆಗಿದ್ದಾರೆ ನಿವೃತ್ತ ಸೇನಾಧಿಕಾರಿ ಶ್ರೀ ಮೋಹನ್ ಚಿತಾಲೆ ಅವರು. ಮೋಹನ್ ಸರ್, ನಮಸ್ಕಾರ, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಜೊತೆ ಮಾತಾಡಬೇಕು ಮತ್ತು ಹೇಗೆಲ್ಲ ಒಂದು ಯುದ್ಧದ ಆಪರೇಷನ್ ನಡೀತಾ ಇರುತ್ತೆ ಇದನ್ನು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಎಲ್ಲವನ್ನು ಕೂಡ ಕೇಳಬೇಕು ಅನ್ನೋ ಕುತೂಹಲವಾಗಿ ನಾನಿದ್ದೀನಿ ಸರ್. ನಿಮ್ಮ ಜೊತೆ ಮಾತುಕತೆ ಮುಂದುವರಿಸ್ತೀನಿ ನಾನು. ಶ್ರೀ ಮೋಹನ್ ಚಿತಾಲೆ ನಮ್ಮ ಜೊತೆ ಇದ್ದಾರೆ, ಒಂದು ಚಿಕ್ಕ ಬ್ರೇಕ್ ತೊಗೊಂಬರ್ತೀನಿ, ಎಲ್ಲೂ ಹೋಗ್ದಕ್ಕಾಯ್ತಾ ಇರಿ.